ಕರಾವಳಿ ಮಲೆನಾಡಿನಲ್ಲಿ ಮೇಘಾಸುರನ ಅಬ್ಬರ ಜೋರಾಗಿದೆ. ನೆಮ್ಮಾರು, ಕೋಡಸಳ್ಳಿ ಸೇರಿ ಹಲವೆಡೆ ಗುಡ್ಡ ಕುಸಿತವಾಗ್ತಾ ಇರುವಂತದ್ದು, ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ಅವಾಂತರವೇ ಸೃಷ್ಟಿಯಾಗ್ತಾ ಇರುವಂತದ್ದು. ಎಲ್ಲಾ ಕಡೆನೂ ಕೂಡ ಗುಡ್ಡ ಕುಸಿತವಾಗ್ತಾ ಇದೆ. ಅದೇ ರೀತಿಯಾಗಿ ನೆಮ್ಮಾರು, ಕೋಡಸಳ್ಳಿ ಸೇರಿ ಹಲವೆಡೆ ಗುಡ್ಡ ಕುಸಿತವಾಗಿದೆ ಇದೀಗ. ಕರಾವಳಿ ಅದೇ ರೀತಿಯಾಗಿ ಮಲೆನಾಡಿನಲ್ಲಿ ಮೇಘಾಸುರನ ಅಟ್ಟಹಾಸ ಅಬ್ಬರ ಜೋರಾಗಿರುವಂತದ್ದು. ನೆಮ್ಮಾರು, ಕೋಡಸಳ್ಳಿ ಸೇರಿ ಹಲವೆಡೆ ಗುಡ್ಡ ಕುಸಿತವಾಗ್ತಾ ಇದೆ. ನಿರಂತರವಾಗಿ ಅಲ್ಲಿ ಮಳೆ ಆಗ್ತಾ ಇರುವಂತದ್ದು. ಆ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ ಎಲ್ಲೆಡೆ. ಅಲ್ಲಿನ ಜಿಲ್ಲೆಯ ನದಿ, ಅದೇ ರೀತಿಯಾಗಿ ಹಳ್ಳ, ತೊರೆ, ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆ ಹಿನ್ನೆಲೆ ಈ ರೀತಿಯಾಗಿ ನದಿಯಿಂದ ಹಿಡಿದು ಕೆರೆವರೆಗೂ ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿರುವಂತದ್ದು. ಕೊಡಗು, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಕಾರವಾರ ಸೇರಿ ಹಲವೆಡೆ ಭಾರೀ ಮಳೆಯಾಗ್ತಾ ಇದೆ.1,000%.